ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಜಯಲಕ್ಷ್ಮಿ ಲೈಫ್ ಸ್ಟೈಲ್ ಚಾನಲ್ಗೆ. ನಾನಿವತ್ತು ಚೆನ್ನ ಕಾಳಿಂದ ಚೆನ್ನ ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಮತ್ತು ಈಸಿಯಾಗೆ ಮಾಡ್ಕೊಳ್ಳೋ ಅಂಥದ್ದು. ಚೆನ್ನ ಕಾಳನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಚೆನ್ನ ಕಾಳನ್ನ ನಾವು ರಾತ್ರಿ ನೈಟು ಒನ್ ಡೇ ನೆನೆಯಾಕಬೇಕು. ನೆನೆಸಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ನಾವು ಅದನ್ನು ಮಸಾಲೆಗೆ ಪಲಾವ್ ಮಾಡ್ಕೋಬಹುದು. ಸರಿ, ಕಾಳು ನೆನೆಸಿಟ್ಕೊಂಡಿದ್ದೆ ನಾನು. ಮತ್ತು ಇವಾಗ ನಾನು ಒಂಚೂರು ಒಗ್ಗರಣೆಗೆ ಎಣ್ಣೆ ಮತ್ತು ತುಪ್ಪ ಎರಡು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಫ್ಲೇವರು ಚೆನ್ನಾಗಿರುತ್ತೆ. ಪಲಾವ್ಗೆಲ್ಲ ತುಪ್ಪ ಹಾಕ್ಕೋಬೇಕು. ಅದಕ್ಕೆ ಒಂದು ಸ್ಪೂನು ಜೀರಿಗೆ ಹಾಕ್ಕೋಬೇಕು. ಜೀರಿಗೆ, ಒಂದು ಪಲಾವ್ ಎಲೆ, ಒಂದು ಚೂರು ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಒಂದು 4 ಕಾಳು ಲವಂಗ, ಒಂದು ಮರಾಠಿ ಮೊಗ್ಗು ಹಾಕ್ಕೊಳ್ತೀನಿ. ಬೇಕು ಅಂದರೆ ಇದನ್ನು ಹಾಕ್ಕೋಬೋದು. ಸ್ಟಾರ್ ಹೂವು ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ನನಗೆ ಖಾಲಿ ಆಗಿತ್ತು, ಹಾಗಾಗಿ ಹಾಕಲಿಲ್ಲ. ಅದಕ್ಕೆ 1-2 ಮೆಣಸಿನ್ಕಾಯಿ, 1-2 ಈರುಳ್ಳಿ, ದಪ್ಪ ಈರುಳ್ಳಿ 2 ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗೇ ಬಾಡಬೇಕು. ಅದು ಮಾಮೂಲಿ ಒಗ್ಗರಣೆಗೆ ಹುರ್ಕೋಬೇಕು. ಈರುಳ್ಳಿನ ಸ್ವಲ್ಪ ಮೆತ್ತಗಾಗೋ ತನಕ. ಇದು ಚೆನ್ನ ಕಾಳಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಭಾಳ ಟೇಸ್ಟಿಯಾಗಿರುತ್ತೆ. ಕಾಳು ಕೂಡ ಅಷ್ಟೇ, ಅದ್ರ ಜೊತೆ ಭಾಳ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ನಾನು ನೈಟು ನೆನೆಯಾಕಿ ಇಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಕೊಳ್ತಿದ್ದೀನಿ. ಇಲ್ಲಿ ಕಾಳನ್ನು ನಾನು ಕ್ವಾಂಟಿಟಿ ಎಷ್ಟು ಅಂತ ಹೇಳ್ತಿಲ್ಲ. ಯಾಕೆ ಅಂದರೆ ನಿಮಗೆ ಬೆಳಗ್ಗೆ ಎಷ್ಟು ಜನಕ್ಕೆ ನೀವು ತಿಂಡಿ ಮಾಡ್ತೀರೋ ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ನಾನು ಒಂದು ಸಣ್ಣ ಜಾಮೂನ್ ಕಪ್ಪಿನಷ್ಟು ಕಾಳನ್ನು ನೆನೆಯಾಕಿಟ್ಟಿದ್ದೆ. ಅದು ನೆಂದು ಇಷ್ಟಾಗಿದೆ. ಈಗ ಅದನ್ನು ಸ್ವಲ್ಪ ಹುರ್ಕೋಬೇಕು. ನಾವು ಕಾಳನ್ನು 1-2 ನಿಮಿಷ ಹುರ್ಕೊಂಡ್ರೆ ಒಳ್ಳೆಯದು. ಕಾಳಲ್ಲಿ ಹಸಿ ವಾಸನೆ ಇರುತ್ತೆ ಅಲ್ವಾ, ಹಾಗಾಗಿ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹೆಚ್ಚಿಗೆ ಹಾಕ್ಕೊಳ್ಳೋರು 2-3 ಟೊಮೊಟೊ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಟೊಮೊಟೊ ಕಡಿಮೆ ಯೂಸ್ ಮಾಡೋದು, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಮ್ಯಾನೇಜ್ ಮಾಡ್ತೀನಿ, ನಾನು ನಿಂಬೆಹಣ್ಣು ರಸ ಹಾಕ್ಕೊಳ್ತೀನಿ. ಹಾಗಾಗಿ ನನಗೆ ಹುಳಿ ಮ್ಯಾನೇಜ್ ಆಗುತ್ತೆ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ, 1 ಸ್ಪೂನಷ್ಟು. ಫ್ಲೇವರ್ಗೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೀವು ಒಂದು 5 ನಿಮಿಷ ಹುರ್ಕೊಳ್ಳಿ ಚೆನ್ನಾಗಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಮತ್ತು ಕಾಳಿಂದು ಎಲ್ಲ ಹಸಿ ವಾಸನೆ ಹೋಗೋ ತನಕ ನೋಡಿಕೊಂಡು ನಾವು ಒಂದು 5 ನಿಮಿಷ ಹುರ್ಕೊಂಡ್ರೆ ಒಗ್ಗರಣೆ ಚೆನ್ನಾಗಿರುತ್ತೆ. ಟೊಮೊಟೊ ಕೂಡ ಸಾಫ್ಟ್ ಆಗುತ್ತೆ. ಫ್ರೆಂಡ್ಸ್, ಇದು ಏನಾಗುತ್ತೆ ಅಂದರೆ ನೀವು ಮನೇಲಿ ಮಾಡಿದ್ರೆ ಇವಾಗ ಮಕ್ಕಳಿಗೂ ಇಷ್ಟ ಆಗುತ್ತೆ, ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಭಾಳ ಟೇಸ್ಟಿಯಾಗಿ ಬರುತ್ತೆ ಮತ್ತು ಬೇಗ ಆಗುತ್ತೆ. ಒಂದೇ ಸಲ ಕುಕ್ಕರಲ್ಲಿ ನಾವು ಸ್ಪಾಟಲ್ಲಿ ಮಾಡ್ಕೊಳ್ಳೋ ಅಂಥ ನಾವು ಇದು ಪಲಾವು. ಹಾಗೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಒಂದ್ಸಲಿ ಇದನ್ನು ಮಾಡಿ ನೋಡಿ, ಟೇಸ್ಟ್ ನೋಡಿ, ನನಗೆ ಕಾಮೆಂಟ್ಸ್ಗೆ ಹಾಕಿ ಹೇಗಿದೆ ಅಂತ ಹೇಳ್ಬಿಟ್ಟು. ಏಕೆಂದರೆ ನಿಮ್ಮ ಕಾಮೆಂಟ್ಸೇ ನನಗೆ ಸ್ಫೂರ್ತಿ ಅಂತ ಅಂದ್ಕೊಳ್ತೀನಿ. ಹೇಗಿದೆ, ಹೇಗೆ ಬಂದಿದೆ, ಚೆನ್ನಾಗಿತ್ತಾ, ನಿಮಗಿಷ್ಟ ಆಗಿದೆಯಾ ಅಂಥೇಳಿ ನನಗೆ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದಕ್ಕೆ ನಾವು ಸ್ವಲ್ಪ ಮಸಾಲೆ ಪೌಡ್ರುಗಳನ್ನ ಹಾಕ್ಕೊಳ್ಳೋಣ. ಅರಿಶಿನ ಮತ್ತು ಜೀರಾ ಪೌಡರ್ ಹಾಕ್ಕೋಬೇಕು. ಜೀರಿಗೆ ಹಾಕಿದ್ದೀವಲ್ಲ, ಒಂದು ಅರ್ಧ ಸ್ಪೂನ್ ಜೀರಿಗೆ ಪೌಡ್ರು ಮತ್ತು ಚಿಲ್ಲಿ ಪೌಡರು, ಧನಿಯಾ ಪೌಡರು ಹಾಕ್ಕೊಂಡು ಸ್ವಲ್ಪ 1 ನಿಮಿಷ ಹುರ್ಕೊಳ್ಳೋಣ. ಪುಡಿದು ಹಸಿ ವಾಸನೆ ಹೋಗೋಷ್ಟು ಹುರ್ಕೋಬೇಕು. ಹುರ್ಕೊಂಡ ನಂತರ ಅದಕ್ಕೆ ನಾವು ನೆನೆಸಿಟ್ಟಿರುವಂಥ ಅಕ್ಕಿನ ಹಾಕ್ಕೋಬೇಕು. ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಟಿದ್ರೆ ತುಂಬ ಒಳ್ಳೆಯದು. ಏಕೆಂದರೆ ಆವಾಗ ನೆನೆಸಿಟ್ಟಿರೋ ಅಕ್ಕಿ ನಮಗೆ ಈ ಬಾಸುಮತಿ ಥರ ಸ್ವಲ್ಪ ಹುಡುಗೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಸ್ವಲ್ಪ ಒಂದು 10 ನಿಮಿಷ ಇಟ್ಕೊಂಡು ಮತ್ತೆ 1-2 ನಿಮಿಷ ಅದನ್ನು ಮಿಕ್ಸ್ ಮಾಡಿ ಹುರ್ಕೊಳ್ಳಿ. ಯಾವಾಗಲೂ ನಮಗೆ ಏನೇ ಪಲಾವ್ ಮಾಡಬೇಕಾದ್ರೂ ಒಗ್ಗರಣೆನೇ ಮೇಯ್ನು. ಒಗ್ಗರಣೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ಒಂದೊಂದೂ ಹುರಿದು ಒಂದೊಂದಕ್ಕೂ ರೋಸ್ಟ್ ಮಾಡಿ ನಾವು ಮಾಡ್ತೀವೋ ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪಲಾವ್ಗಳು ಟೇಸ್ಟ್ ಅಂತೂ ನಮಗೆ ಒಗ್ಗರಣೆಯಿಂದನೇ ಚೆನ್ನಾಗಿ ಒಳ್ಳೆ ಘಮ್ ಅಂತ ಟೇಸ್ಟ್ ಘಮಗೊಡುತ್ತೆ ಅದು. ಹಾಗಾಗಿ ನೀವು ಆದಷ್ಟು ಒಗ್ಗರಣೆಯಲ್ಲಿ 1-2 ಸಲ ಹುರ್ಕೊಳ್ಳಿ ಮತ್ತು ಮಿಕ್ಸ್ ಮಾಡ್ಕೊಳ್ಳೋದೆಲ್ಲ ಒಂದು ಕಡೆಯಿಂದ. ಮತ್ತು ನೋಡಿ, ನಾವು ಅಕ್ಕಿನ ಸ್ವಲ್ಪ ಹುರಿದು ಮಾಡಿದ್ರೆ ಅನ್ನ ಹುಡುಗಿ ಬರುತ್ತೆ, ಉದುರಾಗೆ ಬರುತ್ತೆ.
ಹಾಗಾಗಿ ಸ್ವಲ್ಪ ಈ ಎಣ್ಣೆಯಲ್ಲಿ ನಾವು ಅಕ್ಕಿನ ಒಂಚೂರು ಹುರ್ಕೊಳ್ಳೋದು ಆ ಒಂದು ಉದ್ದೇಶಕ್ಕೋಸ್ಕರನೇ. ಈಗ ಅದಕ್ಕೆ ನಾನು ಪುದೀನ ಮತ್ತು ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ. ಜೊತೆಗೆ ನಾನು ನೀರನ್ನು ಕಾಯಿಸಿಟ್ಕೊಂಡಿರೋ ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ತುಂಬ ಅನ್ನ ಉದುರಿಗೆ ಬರಬೇಕು ಅಂದಾಗ ನೀವು ಒಂದಕ್ಕೆ 2 ನೀರು ಹಾಕ್ಕೊಳ್ಳೋ ಬದಲು 1/4 ಹಾಕ್ಕೊಳ್ಳಿ. ಸ್ವಲ್ಪ ನೀರು ಕ್ವಾಂಟಿಟಿ ಒಂಚೂರು ಕಡಿಮೆ ಮಾಡಿ, ಆವಾಗ ಪಲಾವ್ ಎಲ್ಲ ನಿಮಗೆ ತುಂಬ ಉದುರಿಗೆ ಚೆನ್ನಾಗಿ ಬರುತ್ತೆ. ರೈಸು ಭಾಳ ಟೇಸ್ಟಿಯಾಗೂ ಇರುತ್ತೆ. ಮುದ್ದೆ ಹಾಕ್ಬಿಟ್ರೆ ನಮಗೆ ಅದು ಟೇಸ್ಟ್ ಅನಿಸಲ್ಲ, ನಮಗೆ ಏನೋ ಒಂಥರ ಅನ್ನ ಇದಾಗ್ಬಿಡುತ್ತೆ. ಅನ್ನ ಮಾತ್ರ ಉದುರಾಗಿದ್ರೇ ನಿಮಗೆ ಪಲಾವಿಂದು ಟೇಸ್ಟ್ ಬರೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ನಾನು ಸ್ವಲ್ಪ ಇವಾಗ ಗರಂ ಮಸಾಲೆ ಹಾಕ್ಕೊಳ್ತೀನಿ. ಗರಂ ಮಸಾಲೆ ಹೀಗೆ ಹಾಕ್ಕೊಳ್ತೀನಿ, ಫಸ್ಟೇ ಬೇಡ ಅಂಥೇಳಿ. ಅದು ಒಂದು ಅರ್ಧ ಸ್ಪೂನ್ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು, ನಾನು ಹೇಳಿದ್ನಲ್ಲ ನಾನು ಟೊಮೊಟೊ ಕಡಿಮೆ ಉಪಯೋಗಿಸ್ತೀನಿ ನಾನು, ಹಾಗಾಗಿ ನಿಂಬೆಹಣ್ಣು ಹುಳಿ ಹಾಕ್ಕೊಳ್ತೀನಿ ಅಂತ. ಇಲ್ಲಾಂದರೆ ನೀವು ಟೊಮೊಟೊನೇ ಜಾಸ್ತಿ ಹಾಕ್ಕೋಬೋದು. ಅದಕ್ಕಿಂತ ಟೊಮೊಟೊ ಕಡಿಮೆ ಹಾಕಿ ನಿಂಬೆ ಹುಳಿ ಹಾಕಿದ್ರೆ ಮಾತ್ರ ಟೇಸ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈಗ ಇದನ್ನು ಕ್ಲೋಸ್ ಮಾಡಿಕೊಂಡು ನಾವು 2 ಕೂಗಿಸ್ಕೋಬೇಕಾಗತ್ತೆ. ಕುದೀತಾ ಇರುವಾಗ ನಾವು ಇನ್ನೊಂದ್ಸಲಿ ಮಿಕ್ಸ್ ಮಾಡಿ, ಏಕೆಂದರೆ ಮಸಾಲೆ ಎಲ್ಲ ಕೆಳಗಡೆ ಹೋಗುತ್ತೆ, ಇಲ್ಲದೇ ಕುಕ್ಕರ್ ಕುಗ್ದಾಗೆಲ್ಲ ಮೇಲ್ಭಾಗ ಬಂದುಬಿಡತ್ತೆ. 2 ಕೂಗಲಿ. ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತಾಯಿದ್ದೀನಿ. ಯಾರೋ ಕೇಳಿದರು, ವಾಷಿಂಗ್ ಮಿಷಿನ್ ಬಟ್ಟೆನ ಫಸ್ಟು ನೆನೆಸಿಟ್ಕೊಂಡು ಹಾಕಬೇಕಾ ಅಥವಾ ವಾಷಿಂಗ್ ಮಿಷಿನಲ್ಲೇ ನೆನೆಸ್ಕೋಬೇಕಾ ಅಂತೇಳಿ. ನಾವು ವಾಷಿಂಗ್ ಮಿಷಿನ್ ನೆನೆಸಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ನಿಮಗೇನಾಗುತ್ತೆ, ಪವರ್ ಜಾಸ್ತಿ ತೊಗೊಳುತ್ತೆ. ಅಂದರೆ ಅದು ವೇಯಿಂಗ್ ಮೆಷಿನ್ ಮಾಡ್ಕೊಳುತ್ತಲ್ವ, ಎಷ್ಟು ಬಟ್ಟೆ ಹಾಕಿದ್ದೀವಿ ಅಂತೇಳಿ ಅದು ತೂಕ ಮಾಡ್ಕೊಳುತ್ತೆ. ಆ ತೂಕದಲ್ಲಿ ಏನಾಗುತ್ತೆ, ನಮಗೆ ನೀರಿನ ಅಂಶ ಇದ್ದಾಗ ಜಾಸ್ತಿ ತೂಕ ಬರುತ್ತೆ ಮತ್ತು ತುಂಬ ನೀರು ಖರ್ಚಾಗುತ್ತೆ. ಅದ್ರ ಬದಲು ನಾನು ಹೇಳೋದೇನಪ್ಪ ಅಂದರೆ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡೋದು, ಸೋಪ್ ಹಾಕಿ ಫಸ್ಟು 1 ಡ್ರಿಪ್ಪು ನೀರು ಬಂದು ಅದು ಚೆನ್ನಾಗಿ ರೊಟೇಟ್ ಮಾಡ್ಕೊಂಡಿರುತ್ತಲ್ಲ ಅಲ್ಲಿ ತನಕ ಮಾಡಿಬಿಟ್ಟು ಆಫ್ ಮಾಡ್ಕೋಬೇಕು. ಯಾವುದು ಮೇಯ್ನ್ ಸ್ವಿಚ್ಚನ್ನ ಆಫ್ ಮಾಡ್ಕೋಬೇಕು. ಆಮೇಲೆ ನೀವು ಒಂದು 10 ನಿಮಿಷ ಬಿಡ್ತೀರಾ, ಅರ್ಧ ಗಂಟೆ ಬಿಡ್ತೀರಾ, ಅದು ನಿಮಗೆ ಸೇರಿದ್ದು. ನಿಮ್ಮ ಬಟ್ಟೆ ಯಾವ ಥರ ಡೈಲಿ ವೇರ್ ಆದರೆ ಒಂದು 15ರಿಂದ 20 ನಿಮಿಷ ನೆನೆಸಿದ್ರೆ ನೆನೆಯುತ್ತೆ. ಆಮೇಲೆ ನೀವು ಮೇಯ್ನ್ ಸ್ವಿಚ್ ಆನ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕಂಟಿನ್ಯೂ ಆಗುತ್ತೆ. ಇಲ್ಲ ಬೆಡ್ಶೀಟ್ಸ್ಗಳು ಜಾಸ್ತಿ ಕೊಳೆ ಆಗಿರೋವಂಥ ಶರ್ಟು ಪ್ಯಾಂಟ್ ಎಲ್ಲ ಹಾಕ್ತೀವಿ ಅಂದರೆ ಒಂದು 3/4 ಗಂಟೆನೇ ನೆನೆಯಕ್ಕೆ ಬಿಟ್ಬಿಡಿ. ಅದರಲ್ಲಿ ಏನು ಅದು ಫಸ್ಟು ಸೋಪು ಪುಡಿ ವಾಷಿಂಗ್ ಮಿಷಿನ್ ಆನ್ ಮಾಡಿಬಿಡಿ, ಅದು ವೆಯ್ಟ್ ಎಷ್ಟಿದೆ ಅಂತ ನೋಡಿಕೊಂಡು ಟೈಮಿಂಗ್ ಫಿಕ್ಸ್ ಮಾಡ್ಕೊಳ್ಳುತ್ತೆ. ಆಮೇಲೆ ಅದು ಒಂದು ಟ್ರಿಪ್ಪು ಚೆನ್ನಾಗಿ ನೆನೆದ ಮೇಲೆ ತಿರುಗಿದ ಮೇಲೆ ಆಫ್ ಮಾಡಿಬಿಡಿ. ಮೇಯ್ನ್ ಸ್ವಿಚ್ ಆಫ್ ಮಾಡಿ, ವಾಷಿಂಗ್ ಮಿಷಿನಲ್ಲಿ ಆಫ್ ಮಾಡಬಾರ್ದು. ಮೇಯ್ನು ಪ್ಲಗ್ಗಲ್ಲೇ ಸ್ವಿಚ್ ಆಫ್ ಮಾಡಿಬಿಟ್ರೆ ನಿಮಗೆ ಇದು ಹಾಗೇ ಇರುತ್ತೆ, ಇಲ್ಲೇನೂ ಚೇಂಜ್ ಆಗೋಲ್ಲ. ಈಗ ಇಲ್ಲಿ ನೀವು ಮತ್ತೆ ಆಫ್ ಮಾಡಿಬಿಟ್ರೆ ಮತ್ತೆ ಏನಾಗುತ್ತೆ, ಮತ್ತೆ ರೊಟೇಟ್ ಮಾಡಿ ನಂಬರ್ನ ಜಾಸ್ತಿ ತೊಗೊಳುತ್ತೆ, ಟೈಮಿಂಗ್ಸ್ ಜಾಸ್ತಿ ತೊಗೊಳುತ್ತೆ, ಮತ್ತು ನೀರು ತುಂಬ ಖರ್ಚಾಗುತ್ತೆ, ಸಿಕ್ಕಾಬಟ್ಟೆ ಖರ್ಚಾಗುತ್ತೆ. ಈಗ ನಾವು ನೀರು ಖರ್ಚಾಗೋದನ್ನು ನೋಡಬೇಕಲ್ವಾ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕ್ಕೊಂಡ್ಬಿಡ್ತೀನಿ. ನಾನು ಫಸ್ಟು ನನಗೆ ಇದು ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ತೀನಿ, ತುಂಬ ಕೂಡ ನಾನು ಹಾಕಲ್ಲ. ನಾನು ಡೈಲಿ ವೇರ್ ಬಟ್ಟೆ ಹಾಕ್ತಾಯಿದ್ದೀನಿ. ಈಗ ಡೈಲಿ ವೇರ್ ಬಟ್ಟೆ ನನಗೊಂದು 15ರಿಂದ 20 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ನೋಡಿ, ಈಗ ನಾನು ಪೌಡ್ರ್ ಹಾಕ್ಕೊಳ್ತೀನಿ. ಸ್ಪೂನ್ ತೊಗೋಬೇಕು ನಾನು, ಅದಕ್ಕೊಂದು ಎಷ್ಟು ಬೇಕೋ ಅಷ್ಟು. ಇವಾಗ ಲಿಕ್ವಿಡ್ ಯೂಸ್ ಮಾಡೋದು ಲಿಕ್ವಿಡ್ ಯೂಸ್ ಮಾಡ್ಕೊಳ್ಳಿ, ಹಾಕಿ. ಇಲ್ಲಾಂದರೆ ನಾನು ಪೌಡ್ರ್ ಯೂಸ್ ಮಾಡ್ತಿರೋದು ಸರ್ಫ್ ಪೌಡ್ರು, ನಾನು ಅದನ್ನು ಇದಕ್ಕೆ ಹಾಕ್ಕೊತೀನಿ. ಹಾಕ್ಕೊಂಡು ನಾನು ಫಸ್ಟ್ ಏನು ಮಾಡ್ತೀನಿ, ವಾಟ್ರ್ ಆನ್ ಮಾಡ್ಕೊತೀನಿ. ನೋಡಿ, ಈಗ ತೂಕ ಮಾಡ್ಕೊಳ್ಳುತ್ತದೆ. 49ಗೆ ಬಂತು. ನಾನು ಸಾಮಾನ್ಯವಾಗಿ ಎಲ್ಲನೂ 49ಗೆ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಅದಕ್ಕಿಂತ ಜಾಸ್ತಿ ಹಾಕಿದ್ರೆ ಇಲ್ಲಿ ನಂಬರ್ ತೋರಿಸುತ್ತೆ ನೋಡಿ, ಇದು 8 ಅನ್ನೋದು 9 ಅಂತ ಬರುತ್ತೆ. 9 ಅಂದರೆ ಹೆಚ್ಚು ಕಮ್ಮಿ ಫುಲ್ ಲೋಡ್ ಹಾಕಿದ್ದೀರಾ ಅಂತ ಅರ್ಥ, ಇದು ಫುಲ್ ಆಗಿದೆ ಅಂತ ತೋರಿಸುತ್ತೆ ಅದು. ಅದೇ ನಾನು ಇವಾಗ ಆದಷ್ಟು ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಒಂದು 8 ತನಕ ಹಾಕ್ಕೊಳ್ತೀನಿ. ಅದು ಇಲ್ಲಿ 1 2 3 ಎಷ್ಟು ನನ್ನ ಪರ್ಸೆಂಟೇಜ್ ಹಾಕಿದೆ ಅಂತ ನಂಬರ್ನ ತೋರಿಸುತ್ತೆ, ಎಷ್ಟು ಬಟ್ಟೆ ಹಾಕಿದ್ದೀನಿ ಅಂತೇಳಿ. ಹಾಗಾಗಿ 8
ತುಂಬ ಜಾಸ್ತಿ ಇತ್ತು, ಒಂದು ಇನ್ನೊಂದು 2 ಬಟ್ಟೆ ಹಾಕಿಬಿಟ್ರೆ ಅಂದರೆ ಫುಲ್ ಆದಂಗೆ ಅಲ್ಲಿಗೆ. ಈಗ ಇದು ನಾನು 49ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. 49 ಈಗೇನಾಗುತ್ತೆ ನೋಡಿ, ಇವಾಗ ನೀರು ತೊಗೊಳುತ್ತದು. ನೀರು ತೊಗೊಂಡ ಮೇಲೆ ತಿರ್ಗಕ್ಕೆ ಶುರುವಾಗತ್ತೆ. ಒಂದು 2 ರೌಂಡ್ ತಿರುಗಿದ ಮೇಲೆ ನಾನು ಇದನ್ನು ಆಫ್ ಮಾಡ್ಕೊತೀನಿ. ಈಗ ಇದನ್ನು ನನಗೆ ಇಲ್ಲಿ ನೋಡಿ ನೀರು ತೊಗೊಳ್ತಾ ಇದೆ, ಸೋಪಿಂದು ನೀರು ಬರ್ತಾ ಇದೆ. ಈಗ ನಾನು ಕ್ಲೋಸ್ ಮಾಡ್ಕೊಳ್ತೀನಿ. ಈಗ ಫುಲ್ ನೀರು ತೊಗೊಳುತ್ತೆ. ನೀರು ತೊಗೊಂಡು 2-3 ರೌಂಡು ತಿರುಗಿದ ಮೇಲೆ ನಾನು ಮೇಯ್ನ್ ಸ್ವಿಚ್ಚನ್ನು ಆಫ್ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಈಗ ಪೂರ್ತಿ ತಿರುಗ್ತಿದೆಯಲ್ಲ, ಈಗ ನಾನು ಮೇಯ್ನ್ ಸ್ವಿಚ್ಚನ್ನು ಆಫ್ ಮಾಡಿಬಿಡ್ತೀನಿ. ಈಗ ನೀವು ಒಂದು 10 ನಿಮಿಷ ನಿಮ್ಮ ಬಟ್ಟೆ ಹೇಗೆ ಹಾಕಿದ್ದೀರೋ ಅದ್ರ ಮೇಲೆ 10 ನಿಮಿಷದಿಂದ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಅವರ್. ಈಗ ನೈಟಲ್ಲೇ ಬೇಕಾದ್ರೆ ನೀವು ರಾತ್ರಿ ಎಲ್ಲ ಬೆಡ್ಶೀಟನ್ನು ಹಾಕ್ಬಿಟ್ಟು ನೀವು ರಾತ್ರಿ ಹೊತ್ತೇ ನೆನೆಸಿ ಈ ಮಟ್ಟಕ್ಕೆ ತಂದು ಆಫ್ ಮಾಡಿ ಬಿಟ್ಬಿಟ್ರೆ ನೀವು ಬೆಳಗ್ಗೆ ಆನ್ ಮಾಡ್ಕೋಬೋದು. ಯಥಾಸ್ಥಿತಿ ಮಾಮೂಲಿಯಾಗಿ ಬರುತ್ತೆ. ವಾಷಿಂಗ್ ಮಿಷಿನಲ್ಲಿ ಆನ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಟೈಮಿಂಗ್ಸು ವ್ಯತ್ಯಾಸ ಆಗುತ್ತೆ, ಮತ್ತೆ ವೇಯಿಂಗ್ಗೆ ತೂಕ ಹಾಕ್ಕೊಳಕ್ಕೆ ಹೋಗ್ಬಿಡುತ್ತೆ. ಅವಾಗ ಅದು ಮಾಡಬಾರ್ದು. ಮೇಯ್ನ್ ಸ್ವಿಚ್ ಆಫ್ ಮಾಡಬೇಕು. ರೆಗ್ಯುಲರಾಗಿ ನಾನು ಸುಮಾರು ಒಂದು 10 ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ನಾನು ಹಾಗೇ ಮಾಡೋದು, ನನಗೆ ಈಸಿ ಕೆಲಸ. 10 ವರ್ಷದಿಂದ ನಾನು ಮಾಡ್ತಿರೋದ್ರಿಂದ ನಾನು ಈ ಥರ ಮಾಡ್ಕೊಳ್ತೀನಿ. ಈಗ ನಾನು ಇದನ್ನು ಡೈಲಿ ವೇರ್ ಬಟ್ಟೆ ಹಾಕಿರೋದ್ರಿಂದ ನಾನು ಒಂದು 20 ನಿಮಿಷ ಹೀಗೆ ಬಿಟ್ಬಿಡ್ತೀನಿ. 20 ನಿಮಿಷ ಆದಮೇಲೆ ಆನ್ ಮಾಡ್ಕೊಳ್ತೀನಿ, ಆಮೇಲೆ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಯಾವುದೇ ಥರ ವ್ಯತ್ಯಾಸ ಆಗೋಲ್ಲ. ನಿಮಗೆ ಟೈಮು ತೊಗೊಳ್ಳೋದು, ನಮಗೆ ನೀರು ಕೂಡ ಜಾಸ್ತಿ ವೇಸ್ಟ್ ಆಗೋಲ್ಲ. ಓಕೆ.